ಒಳ್ಳೆ ಗಿನಿ ಮರಿಗೆ ಹೇಳೋ ತರ ಬುದ್ಧಿ ಹೇಳಿ ನಿಂಗೆ ನಾನು. ಏನಂತ ಹೇಳ್ದೆ ಗುಬ್ಬಿ ಮರಿ? ಅಷ್ಟು ಬ್ಯೂಟಿಫುಲ್ ಆಗಿದ್ದೀನಿ ಅಂತ ಹೇಳಿದ್ರೆ. ಎಷ್ಟು ಬ್ಯೂಟಿಫುಲ್ ಆಗಿದ್ಯಾ ಗುಬ್ಬಿ ಮರಿ? ನನ್ನ ರೀಲ್ ನೋಡಿದ ಕೂಡಲೇ ಉಂಟಲ್ಲ, ನೋಡಿದವರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಯಾರೋ ಒಬ್ಳು ನಮ್ ಕನ್ನಡದ ಬಗ್ಗೆ ಮಾತಾಡಿದಾಳೆ, ಏನಂತ ನೋಡ್ಕೊಂಡ್ ಬರೋಣ ಬನ್ನಿ. You ever been to Karnataka, especially Bangalore, and come across this one guy and he goes like, "Hey Macha, you should learn Kannada, okay? We cannot speak Hindi. You'll have to speak Kannada. You'll have to learn Kannada for us." ಇವಳ ಪ್ರಕಾರ ಏನಂದ್ರೆ ಏರ್ಪೋರ್ಟ್ ಅಲ್ಲಿ ಇಳಿತಿದ್ದಂಗೆನೆ ಕನ್ನಡ ಬಂದ್ರೆ ಮಾತ್ರ ಬನ್ನಿ, ಇಲ್ಲ ಅಂದ್ರೆ ಹಂಗೆ ವಾಪಸ್ ಹೋಗ್ತಾ ಇರಿ ಅಂತ ಹೇಳ್ತೀವಂತೆ. ಇನ್ನೂ ಒಂದ್ ಮಾತು ಹೇಳಿದಾರೆ, ಏನಂತ ನೋಡೋಣ ಬನ್ನಿ. So when you come to Goa, you learn Konkani and you come. You learn Marathi and you come. You learn Konkan and you come. ಇವಳು ಹೇಳೋ ಪ್ರಕಾರ ಏನಂದ್ರೆ ಗೋವಾಗ್ ಹೋಗ್ಬೇಕಂದ್ರೆ ಕೊಂಕಣಿ ಮರಾಠಿ ಕಲ್ತ್ಕೊಂಡು ಹೋಗ್ಬೇಕಂತೆ. ನಾವು ಗೋವಾಗ್ ಬರೋದೇನಕ್ಕಂದ್ರೆ ಗೊತ್ತಾ ಅಮ್ಮಣ್ಣಿ, ಅಲ್ಲೇ ಕುಡ್ದಿ, ಅಲ್ಲೇ ತಿಂದಿ, ಅಲ್ಲೇ ಉಚ್ಚ ಒಯ್ದ್ಬಿಟ್ಟು ಬರೋಕ್ ಅಷ್ಟೇ ಹೋಗೋದು. ಕಳ್ಳ ನೀನು, ಬಾ ಅಜ್ಜಿಗೆ ಹೇಳ್ತೀನಿ, ಹಾಕ್ಕೊಡ್ತೀನಿ ಬಾ ಸರಿಯಾಗಿ. ನಮಸ್ಕಾರ ಎಲ್ರಿಗೂ. ನಮಸ್ಕಾರ ಅಕ್ಕ, ನಮಸ್ಕಾರ. ಅಕ್ಕಂದಿರೆ ಮತ್ತು ಅಣ್ಣಂದಿರೆ, ಅಕ್ಕಂದಿರೆ ಮತ್ತು ಅಣ್ಣಂದಿರೆ, ಮುಂದು ಕೇಳಕ ಒಂದು ಕ್ವಶನ್. ಡಗಾರ್ ಅಂದ್ರೆ ಏನು? ವಾಟ್ ಈಸ್ ದ ಮೀನಿಂಗ್ ದಟ್ ಡಗಾರ್? ಎಲ್ಲ ವಿಡಿಯೋಗೆ ಒಂದೊಂದು ಕಮೆಂಟ್ ಅಂತೂ ಬರುತ್ತೆ ಡಗಾರ್ ಅಂತ. ಡಗಾರ್ ಅಂದ್ರೆ ಏನು ಕಮೆಂಟ್ ಮಾಡಿ. ರುಕೋ ಜರಾ ಸಬರ್ ಕರೋ. ನಿಮ್ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಮುಂದು ಕೇಳಕ ನೈಟ್ ಹೇಳಿ, ಆಫ್ಲೈನ್ ಆದ್ರೆ ತಿಳ್ಕೊಳ್ಳಿ ಸೂಪರ್ ಅಂತ, ಇಲ್ಲ ಅಂದ್ರೆ ಆನ್ಲೈನ್ ಇದ್ರೆ ತಿಳ್ಕೊಳ್ಳಿ ಡಗಾರ್ ಅಂತ. ಹಂಗಂದ್ರೆ ಡಾಟಾ ಆಫ್ ಮಾಡ್ದಲೆ ಮಲ್ಕೊಂಡಿದ್ದವರೆಲ್ಲ ನಿನ್ ಪ್ರಕಾರ ಡಗಾರ್ಗಳು ಅಂತಾನೆ ಅರ್ಥ. ಹಂಗಂದ್ರೆ ನಿನ್ಗೆ ಡಗಾರ್ ಮೀನಿಂಗ್ ಗೊತ್ತಲ್ಲ, ಹಂಗಂದ್ರೆ ನಾವೇನು ಕೇಳ್ಬೇಕು ನಿನ್ಗೆ ಡಗಾರ್ ಮೀನಿಂಗ್? ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.